सुप्रभातम् प्रिय छात्राः, वयम् अष्टमी कक्षायां नवमी कक्षायां च संधयः इति विषये तत्रापि स्वरसन्धीनां विषये व्यञ्जनसन्धीनां विषये अध्ययनं कृतवन्तः। पुनः अष्टमी कक्षायाः आरम्भसमये आन्लैन् क्लास् मध्ये एतेषां आवर्तनमपि अभवत्। अद्य वयं विसर्गसन्धिः इति विषये किञ्चित् अवगच्छामः। नाम स्वरसन्धि व्यञ्जनसन्धि इत्यादि विचारगळन्न आरम्भदल्लि आवर्तने माडिदेवे। ಈಗ ಈ 10ನೇ ತರಗತಿ 10th ಸ್ಟ್ಯಾಂಡರ್ಡ್ ರೀಡರ್ ನೋಡಿ ಇರತಕ್ಕಂತಹ ವಿಸರ್ಗ ಸಂಧಿ ಅನ್ನೋದನ್ನ ಸ್ವಲ್ಪ ಗಮನವಿಟ್ಟು ನೋಡೋಣ। ವಿಸರ್ಗ ಸಂಧಿ ಅಸ್ ಆರ್ ಶಬ್ದವೇ ಹೇಳ್ತಾ ಇದೆ, ವಿಸರ್ಗದ ಸ್ಥಾನದಲ್ಲಿ ಆದೇಶವಾಗಿ ಬರುತ್ತದೆ ವಿಸರ್ಗ ಸಂಧಿ। ಆ ವಿಸರ್ಗದ ಸ್ಥಾನದಲ್ಲಿ ಏನು ಆದೇಶವಾಗಿ ಬರುತ್ತದೆ संधि अव शब्द नम मन बंद तक ना गमन अंश याद पूर्व पद अक्षर लास्ट पूर्व पद प्लस उत्तर पद मोदे अक्षर नम अस्टे ना गमन अक्षर स्थान सर अब्सर्व नोड़े नमें आ संधिया ಯಾವ ಸಂಧಿಯಲ್ಲಿ ಯಾವ ರೀತಿಯ ಪರಿವರ್ತನೆ ಆಗುತ್ತದೆ, ಯಾವ ಯಾವ ರೀತಿಯ ವ್ಯತ್ಯಾಸಗಳಾಗುತ್ತೆ ಅನ್ನೋದು ಸ್ಪಷ್ಟವಾಗಿ ಕಂಡುಬರುತ್ತದೆ। ಆದ್ದರಿಂದ ನಿಯಮಗಳಲ್ಲಿ ವ್ಯತ್ಯಾಸವಾಗುವುದು ಯಾವುದರಿಂದ ಅಂತ ಕೇಳಿದ್ರೆ ಪೂರ್ವ ಪದದ ಕೊನೆಯ ಅಕ್ಷರ ಉತ್ತರ ಪದದ ಮೊದಲನೇ ಅಕ್ಷರ ಎರಡೇ ಸ್ಥಾನದಲ್ಲಿ, ಅದನ್ನ ನೀವು ಗಮನದಲ್ಲಿಟ್ಟುಕೊಂಡು ಅಭ್ಯಾಸವನ್ನು ಮಾಡಬೇಕು। ನೋಡೋಣ, ವಿಸರ್ಗಸ್ಯ ಬಹುಧಾ ಆದೇಶಾಃ ಭವಂತಿ। ವಿಸರ್ಗ ಸಂಧಿಯಲ್ಲಿ ವಿಸರ್ಗದ ಸ್ಥಾನದಲ್ಲಿ ಅನೇಕ ಆದೇಶಗಳಾಗಿ ಬರುತ್ತವೆ। ಆದರೆ ಇನ್ನು 10th ಸ್ಟ್ಯಾಂಡರ್ಡ್ ನಾವು ಪ್ರಧಾನತಯಾ ಚತ್ವಾರಃ ಆದೇಶಾಃ ಸಂತಿ ತಾನ್ ಪಶ್ಯಾಮಃ। ಈ ದಶಮೀ ತರಗತಿಯಲ್ಲಿ ವಿಸರ್ಗದ ಸ್ಥಾನದಲ್ಲಿ ಬರತಕ್ಕಂತ ನಾಲ್ಕು ವಿಶೇಷವಾದ ಆದೇಶಗಳನ್ನು ನಾವು ಗಮನಿಸೋಣ। ಅರ್ಥ ಆಯ್ತಲ್ಲ, ನೋಡೋಣ। ವಿಸರ್ಗ ಪೂರ್ವ ಪದದ ಕೊನೆಯ ಅಕ್ಷರ ಸ್ವರ ಇರುತ್ತದೆ, ಸ್ವರದ ನಂತರದಲ್ಲೇ ವಿಸರ್ಗ। ಇಲ್ಲಿ ಯಾವುದೇ ನಿಯಮ ಇಲ್ಲ, ಸ್ಪಷ್ಟವಾಗಿ ಗಮನಿಸಬೇಕು। ವಿಸರ್ಗದ ಸ್ಥಾನದಲ್ಲಿ ಆದೇಶವಾಗಿ ಬರುತ್ತದೆ, ವಿಸರ್ಗದ ಸ್ಥಾನದಲ್ಲಿ ಚತ್ವಾರ ಆದೇಶ, ಸಕಾರ ಆದೇಶ, ರೇಫಾದೇಶ, ಉಕಾರ ಆದೇಶ, ಲೋಪಾದೇಶ ಅಂತ ನಾಲ್ಕು ವಿಧ ಇದೆ। ಅಲ್ಲಿ ಸಕಾರ ಆದೇಶ ಆಗಿದ್ರೆ ಪೂರ್ವ ಪದದ ಕೊನೆಯ ಅಕ್ಷರ ಹೇಗಿರಬೇಕು, ವಿಸರ್ಗಕ್ಕಿಂತ ಮೊದಲು ಯಾವ ಅಕ್ಷರ ಇರಬೇಕು, ವಿಸರ್ಗದ ನಂತರ ಯಾವ ಯಾವ ಅಕ್ಷರ ಇರಬೇಕು ಅನ್ನೋದನ್ನು ಗಮನಿಸಬೇಕು। ಈ ಸಕಾರ ಆದೇಶವನ್ನು ತಿಳ್ಕೊಳ್ಳೋದಕ್ಕಿಂತಲೂ ಮೊದಲು ನಮಗೆ ಕರ್ಕಶ ವ್ಯಂಜನಗಳ ಪರಿಚಯ ಬೇಕು। ಕರ್ಕಶ ವ್ಯಂಜನಗಳ ಪರಿಚಯವಾದರೆ ಮೃದು ವ್ಯಂಜನಗಳು ಸುಲಭತೆಯ ಅರ್ಥವಾಗುತ್ತದೆ। ಹಾಗಿದ್ರೆ ಕರ್ಕಶ ವ್ಯಂಜನಗಳು ಅಂತಂದ್ರೆ ಯಾವ್ಯಾವು ಅಂತ ಗಮನಿಸೋಣ। ವರ್ಗಾಣ ಪ್ರಥಮ ದ್ವಿತೀಯ ಅಕ್ಷರಾಣಿ, ವರ್ಗಗಳ ಮೊದಲನೇ ಮತ್ತು ಎರಡನೆಯ ಅಕ್ಷರ ಅಂದ್ರೆ ಕ ಖ ಚ ಛ ಟ ಠ ದ ಥ ಮ ಪ, ಅವರ್ಗೀಯೇಷು ಶ ಶ ಸ ಶ ಷ ಸ ಏವಂಚ ತ್ರಯೋದಶ ಅಕ್ಷರಾಣಿ ಕರ್ಕಶ ವ್ಯಂಜನಾನಿ ಭವಂತಿ। ಇನ್ನೊಮ್ಮೆ ಗಮನಿಸಿ, ವರ್ಗದ ಪ್ರಥಮಾಕ್ಷರ ದ್ವಿತೀಯ ಅಕ್ಷರ ಕ ಖ ಚ ಚ ಟ ಠ ದ ಥ ಟೋಟಲಿ 10 ಅಕ್ಷರ ಆಗ್ತದೆ। ಆನಂತರದಲ್ಲಿ ಅವರ್ಗೀಯದಲ್ಲಿ ಶ ಶ ಸ ಟೋಟಲಿ 13 ಅಕ್ಷರಗಳಿವೆ। ಈ 13 ಅಕ್ಷರಗಳಲ್ಲಿ ದೀಸ್ 13 ಲೆಟರ್ಸ್ ಆರ್ ಕಾಲ್ಡ್ ಕರ್ಕಶ ವ್ಯಂಜನಾನಿ, ಎಕ್ಸೆಪ್ಟ್ ದೀಸ್ ಲೆಟರ್ಸ್ ಆಲ್ ಅದರ್ ಲೆಟರ್ಸ್ ಆರ್ ಮೃದು ವ್ಯಂಜನಾನಿ। ಇಷ್ಟನ್ನು ಬಿಟ್ಟು ಉಳಿದಿರೋದೆಲ್ಲ ಮೃದು ವ್ಯಂಜನಗಳು ಪ್ರಸಿದ್ಧ ಮಾಡಿದೆ। ಈ ಕರ್ಕಶ ವ್ಯಂಜನಗಳಲ್ಲಿ ಯಾವ ಯಾವ ಅಕ್ಷರ ನಿಯಮ ಹೇಗೆ ನೋಡೋಣ। ಸಕಾರಾದೇಶ ವಿಸರ್ಗಸ್ಯ ಸ್ಥಾನೆ ಸಕಾರಾದೇಶ, ಪೂರ್ವ ಪದದಲ್ಲಿ ಯಾವ ರೀತಿಯ ಚಿತ್ರಣ ಇದೆ, ಪೂರ್ವ ಪದದ ಕೊನೆಯಲ್ಲಿ ಯಾವುದೇ ಸ್ವರ ಎನಿ ಸ್ವರ
ಎಲ್ಲ ವಿಸರ್ಗ ವಿಸರ್ಗ ಕಾಮನ್ ಆಗಿರ್ತದೆ ಆ ವಿಸರ್ಗದ ಹಿಂದೆ ಇರತಕ್ಕಂತ ಸ್ವರ ಯಾವುದು ಕೂಡಿಯತೆ ಇಲ್ಲಿ ಎಲ್ಲಿ ಸ್ವರ ಎಲ್ಲ ವಿಸರ್ಗ ಪ್ಲಸ್ ಉತ್ತರ ಪದೆ ಎಕ್ಸೆಪ್ಟ್ ಕ ಖ ಸರಿಯಾಗಿ ಅಭ್ಯಾಸ ಮಾಡಬೇಕು. ಧನ್ಯವಾದ.